ಇನ್ನು ನೀವೆಲ್ಲ ಬ್ರಹ್ಮಾಂಡ ಗುರುಜಿ ನೋಡ್ತಾ ಇರ್ತೀರಿ, ಅವರು ಕೇಸೆ ಕೊಡಕ್ಕೆ ಹೋಗ್ಬಿಟ್ಟಿದ್ರು ನಮ್ಮ ದಯಾನಂದ್ ಸರ್. ಅವ್ರು ಮಾಡ್ತಾ ಇರ್ಬೇಕಾದ್ರೆ ಏನು ಈ ಥರ ಮಾಡ್ತಾರೆ ನಮ್ದೆಲ್ಲ ಅಂತ. ಅವರೇನಾದರೂ ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡೋಣ. ಬ್ರಹ್ಮಾಂಡ ಗುರುಗಳೇ ಏನು ಹೇಳ್ತೀರಿ ಸಿರಿಧಾನ್ಯದ ಬಗ್ಗೆ? ಇಲ್ಲೇ ಅನಿಷ್ಟ ಮಾಡಿದೆ ಬಾಯಿ ಬಚ್ಚಿಕೊಂಡು ಕೂತ್ಕೊ ನೋಡಿ ಹೇಳ್ಬೇಕು. ತಿಳ್ಕೊಳ್ಳಿ, ಓಟದಲ್ಲಿ ನಾರಿನಂಶ ಇರಬೇಕು. ನಾರಿನಂಶ ಇದ್ದರೆ ಬೆಳ್ಳಂ ಬೆಳಗ್ಗೆ ಶೌಚಾಲಯ ಸಲೀಸಾಗಿ ಹೋಗುತ್ತೆ. ಅಂದರೆ ಅದು ಇದು ಜಂಕ್ ಫುಡ್ ಏನಾದರೂ ತಿಂದ್ರೋ ಬೆಳಿಗ್ಗೆ ಮೋಷನ್ನೋ ಮುಂಡ ಮೋಚ್ಕೊಳುತ್ತೆ. ಮೂರು ದಿನ ಆದರೂ ಹಾಳಾದ್ದು ಆಚೆ ಬರೋದಿಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ನಾರಿನಂಶ ಇರಬೇಕು. ಯಾವುದರಲ್ಲಿದೆ ಅದನ್ನು ತಿಳ್ಕೊಬೇಕು. ನಮ್ಮ ರೈತರು ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾರೆ. ರಾಗಿ ಉಪಯೋಗಿಸಿ ಅಂತಂದರೆ ಮುಖ ಮುರಿತೀರಿ, ಸಿರಿಧಾನ್ಯ ಉಪಯೋಗಿಸಿ ಅಂದರೆ ಮುಖ ಮುರಿತೀರಿ. ಈ ಥರ ಮುಖ ಮುರಿತಾ ಇದ್ದರೆ ಒಂದಲ್ಲ ಒಂದಿನ ಮೋಷನಿಲ್ಲದೆ ಪ್ರತಿಯೊಬ್ಬರು ಮುಂಡ ಮೋಚ್ಕೋತೀರ. ಅದಕ್ಕೋಸ್ಕರ ಮುಂಡ ಮೋಚ್ಕೋಬಾರ್ದು ಅಂದರೆ ಸಿರಿಧಾನ್ಯ ಬಳಸಿ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಜೀವನದಲ್ಲಿ ಮುಂಡ ಮೋಚ್ಕೋತೀರ. ಶುಭ ಆಗಲಿ ಸಿರಿಧಾನ್ಯ ಮೇಳಕ್ಕೆ. ವಂದನೆಗಳು.